ಕಮಲನಾಭನೇ, ಸಮರ ವಿಜಯಕ್ಕೆ ಶಿವನು ಕೃಪೆ ಸಂಕ್ರಮಿಸಿ ತನ್ನಗೆ ಅನುಪಮ ಪ್ರೇಮ ವಿಲಾಸ ಕನಸು ಕಂಡೆನು ಪೇಳುವೆನು ಕೇಳು. ಕಂಜಾಕ್ಷನೇ, ಸ್ವಪ್ನದ ರಂಜೀಪ ಕೆಂಜಡಿಯು ಶಿವನು ಬಂದು ಮಗನೇ ನಿನ್ನ ಪ್ರತಿಜ್ಞೆಗೆ ಪ್ರತಿ ಉತ್ತರ ಉಂಟೆ ಹಂಜದಿರೆಂದು ಚಿಂಜಿನಿಯ ಚಾಪಗಳನ್ನು ಎಲ್ಲ ಕರಕ್ಕೆ ನೀಡಿದನು. ಪಕ್ಷಿ ವಾಹನನೇ, ದೊಂಕಿಯ ಬಂದು ಲಕ್ಷ್ಯವಿಲ್ಲದ ಸೈನ್ಯಗಳ ಶಿರವನ್ನು ತರಿಯೆಂದು ಕರುಣ ಕಟಾಕ್ಷತೆ ಗಾಂಧೀವಿಯೇ ನಿನ್ನ ನಿಜ ಚಾಪ ಮಿಡಿ ಎಂದನು. ದಾನವ ವಂಶಿಯೇ ಕೇಳು, ನಿಮ್ಮಡಿಯೂ ಸಹ ಕಂಡೆನು, ಕಣ್ಣು ತೆರೆದು ನೋಡಿದೆನು, ಎನ್ನ ಮನದೋಳು ಉಲ್ಲಾಸಗೊಂಡೆನು. ಕನಸು ಈ ಪರಿಯಾಗಿ ಕಂಡೆನು ಅನುದಾರಿಯೇ, ಬೆಸಸನಿಗೆ ಇದೇನು ಆಶ್ಚರ್ಯೇ. ಶಂಖ ಚಕ್ರಗದ ಆಯುಧನಾದ ಪಂಕಜಾಕ್ಷನೇ, ಪಂಕಜ ಇಂದಿನ ರಣರಂಗದ ಹಡಿಗೆ ಅಂಕಿತ ಮೀರಿದ ಶರ ಶಂಕುಲಾದಿಗಳನ್ನು ಕೌರವರ ಬಲ ಪಿಂಚಮ ಮುರಿದನು ನೋಡಬೇಕನೆ. ನಗದರನೇ, ಎನ್ನ ಮಗನನ್ನು ಕೊಂಡವನ ಸೈನ್ಯವನ ಶಿರವನ್ನು ಈ ತರ ತಳಕ್ಕೆ ಇಳಿಸುವರೆಗೂ ಎನ್ನ ರೋಷ ಜ್ವಾಲೆಯು ಮಾತ್ರ ಶಾಂತವಾಗಲರಿಯದು. ಜಂಗ ಮಾರುತಿಗಿಂತ ಮಿಗಿ ನೆನಪ ಭುಜಪರ ದಂಡನ ರಥವನ್ನು ಒಡಿ ಮಾಡುವ ತಳವೇ ತಕ್ಕ ಹೋಗಲಿಯೋ ಈ ಕ್ಷಣ. ದಂಡನ ಮುಂದೆ ತೋರದಿರೋ ದ್ರೋಣ ಮತಿಹೀನನಾದ ಸೈನ್ಯವನ ಶಿರವನ್ನು ಹಾರಿಸುವುದು ಬಿಡಬಲ್ಲನೆ. ಮಂಡಲಿಕರ ಮೇಲೆ ಮಂಡಿತವಾಗಿರುವ ಕಿರೀಟ ಕುಂಡಲಿಗಳನ್ನು ಖಂಡಿಸುವ ಈ ಗಾಂಧಿ ವ್ಯಕ್ತಿ ಬ್ರಹ್ಮಾಂಡವನ್ನು ಒಡೆಬಡಿಯುವಂತೆ ಕಿಡಿಕೆಂಡಗಳ ಒಡೆಗೆ ಊಡಿ ಬರುವ ಈ ಶರತನ್ನು ನೋಡು. ನೀನಂತ ಕಡುಗಲೆ ಹಾತರ ನಿನ್ನ ಜನದ ಬಾಣಗಳನ್ನು ಊಡಿ ಹೊಡೆದನು. ಸೇನಾಧ್ಯಕ್ಷನಾದ ಬಾಣ ಕುರುವರವೆಲ್ಲ ಕಂಪಿಸಿದಂತೆ ಜಡಿಗಳು ನೋಡಿ ಅಂದರೆ ಬಾಣ ನಾನೇ ಬಲಶಾಲಿ ಎಂದು ನೆಲೆದಬ್ಬಿಸುವ ನಿನ್ನ ಕುಲಗಳ ಶರಂಗಗಳನ್ನು ತೆರಳು ವೀರಶ್ರಮ ಮಾಡಿರುವನು. ಅಪರಮಿತ ಸಾಹಸಿಯಾದ ದೃಪದವನ್ನು ಹಿಡಿದು ತಂದು ಕೊಟ್ಟು ನಿನ್ನ ಶಪಥವನ್ನು ಗೆಲ್ಲಿಸಿಕೊಟ್ಟಿದ್ದು ಆಗಲೇ ಮರ್ತಿಯೇನೋ. ನಿನ್ನ ವಿಷಕೆಂಗಳ ತೆರೆದ ವಸತಿಯೊಳಗೆ ಕೆಡ ಹೊದಿರ್ತಾರೆ. ಗಂಡುಗಲಿ ಗಾಂಧೀವಿ ಎಂಬ ಹೆಸರು ವ್ಯಕ್ತವಲ್ಲವೇ. ನಿನ್ನಗೆ ಉಸುರು ತಿರುಗದಂತೆ ದನವಿಯೊಳ ಬಾಣವ ಮೂಡಿ ಬರಚೆಳೆದು ಬಿಡುವರು ತಡವೇ ತಕ್ಕ ಸೇನಾಧ್ಯಕ್ಷನಾದ ದೋಣ ಕುರುಬರವೆಲ್ಲ ಕಂಪಿಸುವಂತೆ ಜಡಿಗಳು ನೋಡಿ ಎಲ್ಲ ಬಾಣ ಹೋಗಲೇ. ನಾನೇನು ದುರಹೇಡಿ ಪುತ್ರನೇ ಹೇಗೆ ಭರತ ಕುಲೋತ್ಪನ್ನಾಗಿದ್ದರೆ ಎಳೆಗೆ ಉದ್ಭವಿಸಿ ದುರದೊಳಗೆ ವೈರಿಗಳ ಶಿರಕ್ಕೆ ಮನವೊಲಿಸಿ ತಡೆಯಲಾರದ ಶರಣಾಕರೇ ನನ್ನನ್ನು ಸುರೇಂದ್ರಾದಿಗಳು ಮೆಚ್ಚುವರೇ. ಪುಂಡರೀಕಾಕ್ಷನೇ, ಹಾಗಾದರೆ ನಿನ್ನ ನುಡಿಗೆ ಹೊಡೆಯಬೇಕು ಈ ಖಂಡನದೊಳಗೆ ಗೌರವ ಪಾದಕ್ಕೆ ಮಂಡೆ ಎಂಬಾಗಿದರೆ ಕಾಕ್ಷನೇ, ಹಾಗಾದರೆ ಮುಂದಕ್ಕೆ ಹಿಟ್ಟವರ ಕಾಲು ಹಿಂದಕ್ಕೆ ಹಿಡವರ ಗಂಡರಣ ದೋರ್ದಂಡ ಪ್ರಚಂಡ ಗಂಡಗನು ಗಾಂಧೀವ್ಯ ಅರ್ಜುನ ಮಧ್ಯಮ ಪಾಂಡವನನ್ನು ಈ ಪಾದದೊಳಗೆ ಕಾಲು ಪುಣ್ಯವನ್ನು ಧರಿಸಿರುವನು. ಪುಂಡರೀಕಾಕ್ಷನೇ, ಹಾಗಾದರೆ ನಿನ್ನ ನುಡಿಗೆ ಹೊಡಂಪಟ್ಟು ಈ ಖಂಡನದೊಳಗೆ ದೋಣನ ಪಾದಕ್ಕೆ ಮಂಡೆ ಎಂಬಾಗಿದರೆ ಗಂಡಗನು ಗಾಂಧೀವ್ಯ ಎಂಬ ಹೆಸರರ್ಥವಲ್ಲವೇ. ಮಂಡಲೇಶನ ಬಲವೆಲ್ಲ ಹಿಂಡಿ ಬಿಡುವ ಗಾಂಧೀವಿಗೆ ಇಂಥ ಚಂಡ ಮಾತುಗಳನ್ನು ಹಾಡದಿರೋ ಕೃಷ್ಣರಾಯ, ಇನ್ನ ಒಂದು ಸಾರಿ ಹೇಳಿದಿರೋ ಎನ್ನಂತ ಕಳ್ಳಗಳಿ ಒಂದು ಇಂತಾರಣೆ ಎನಿಸಿದ್ಯಾ ಕೃಷ್ಣ? ಮತ್ತೇನು ಹೇಳಿದೆ ಕೃಷ್ಣ? ಜನಾರ್ದನ, ಸಮರದಲ್ಲಾಗಲಿ ಗುರುವಿನ ತಂದೆಯನ್ನು ಬಾದಿಯಲ್ಲಿ ನೋಡಬೇಕಲ್ಲದೆ ಪಾರ್ಥ
ಪುಂಡರೀಕಾಕ್ಷನೇ, ಹಾಗಾದರೆ ನಿನ್ನ ನುಡಿಗೆ ಹೊಡಂಪಟ್ಟು ಈ ಕರ ಪುಂಡರೀಕದ ಮೆರೆಯುವ ಗಾಂಡಿವೆ ನಿಲ್ಲಿಸುವೆನು. ಕೋದಂಡ ಪಾಂಡಿತ್ಯನಾದ ಗುರುವಿನ ಪಾದಕ್ಕೆ ವಂದಿಸಬೇಕಾದರೆ ರಥವನ್ನು ಇಳಿದು ಹೋಗುವ ಮುರವರ್ತನ ತಡ ಮಾಡದೆ ವಂದಿಸಿ ನೋಡುವ ತೋಳ ಪಾದಕ್ಕೆ ಇಚ್ಚಿನ ತುರಿತ ನಿವಾರಣಾದ ಗುರುವರ್ಯನೇ, ನಿನ್ನ ಸರೋಜ ಚರಣಗಳಿಗೆ ಹೊಂದಿಸುವೆನು. ಚರಣನ ಪಡೆಯುವ ಭಾರ ನಿಮ್ಮದಲ್ಲವೇನು? ನಮ್ಮ ಹೈವರ ಕೀರ್ತಿ ಪ್ರಭಾವವು ನಿಮ್ಮದಲ್ಲವೇನು? ತಮ್ಮ ಮಗ ಅಶ್ವತ್ಥಾಮನಂತೆ ನಮ್ಮನ್ನು ಭಾವಿಸು. ನಿಮ್ಮ ಕೃಪಾ ಕಟಾಕ್ಷದಿಂದ ನಮ್ಮನ್ನು ರಕ್ಷಿಸು. ಜನಕನಾದ ಪಾಂಡುರಾಯನು ಬಾಲಕತ್ವದಲ್ಲಿ ಸ್ವರ್ಗಸ್ಥನಾದನು. ನಿಮ್ಮ ಆಶೀರ್ವಾದದಿಂದಲೂ ತಾತನಾದ ಕಲಿ ಭೀಷ್ಮನ ಅಂತಃಕರಣದಿಂದಲೂ ಕಾಲಾಹರಣೆ ಮಾಡಿದೆವು. ಸುಯೋಧನೊಡನೆ ಜೂತವನ್ನಾಡಿ ಬೇಸರವಿಲ್ಲದೆ ಅವನ ವಾಸವು ಮಾಡಿದೆವು. ನನ್ನ ಮಗನನ್ನು ಕೊಂಡವನ ಸೈನ್ಯವನ ಶಿರವನ್ನು ಈ ತರಾತರಕ್ಕೆ ಇಳಿಸುವವರೆಗೂ ಎನ್ನ ಕೋಪ ರೋಷ ಜಾಲಿಯು ಮಾತ್ರ ಶಾಂತವಾಗಲರಿಯದು. ಜಂಗ ಮಾರುತಿಗಿಂತ ಮಿಗಿಲಿನ ಪ್ರಭುತ ಬಲದ್ದನ್ನು ಚಕ್ರ ಬಿಂಬದ ಕೋಟೆಗೆ ಒಳಕ್ಕೆ ಹೋಗಲ ರಥ ಎಂಬಿಡುವುದು ದ್ರೋಣ. ಶಿಕ್ಷಣ ಪ್ರತಿಜ್ಞೆ ಮೇಲೆ ಅಂತಃಕರಣ ಇಡೋ ಇಚ್ಛಣ ಗುರುವರ್ಯನೇ, ನಿಮ್ಮಿಂದಲೇ ಎನ್ನ ಸಮತವನ್ನು ನಡೆಸಿದನು. ಈ ಧರಣಿಯನ್ನು ಸಂಪಾದಿಸಿದರು ಪಾರ್ಥ ದಾರಿಯನ್ನು ಬಿಟ್ಟಿರುವುದು ಅರ್ಪಣ ಮಾಡಬಾರದ ಕರ್ತನ. ನಿನ್ನ ಇಷ್ಟದಂತಾಗಲಿ ಗುರುವರ್ಯನೇ. ಗರುಡಧ್ವಜನೇ, ತಡ ಮಾಡದೆ ಒಡಿ ಒಡಿ ಹೊಲಕ್ಕೆ ರಥವನ್ನು ಬೇಗನೆ ಕುಟುಕಿಸುವ ಕಡು ಬರದಿ ಚಾಪವನ್ನು ಮಿಡಿದು ಗುರುಪನ ಪಡೆಯವರಿಗೆ ಶಿಡಿಲ ರಗಳವಂತೆ ಶಸ್ತ್ರವನ್ನು ಮಡಿವೆನು. ಕಲಿಮಕ್ಕನಾದ ಸೈನ್ಯವನ ಶಿರವನ್ನು ಹಾರಿಸುವೆನು. ಜಲಜಾಕ್ಷನೇ, ನಳಿನಾತ್ಮನ ಪಶ್ಚಿಮಾಂಬುದಿಗೆ ಸಾಗಿದನು. ಭರದಿಂದ ನಾನು ಮಾಡಿದ ಪ್ರತಿಜ್ಞೆಗೆ ಭಂಗ ಬಾರದಂತೆ ಈ ಜ್ವಾಲೆಯಳು ಈ ಶರೀರ ಮುಂದೈಸುವೆನು. ಕಂದನನ್ನು ಕೊಂದವನು ಸೈಂಧವನು ತನ್ನ ಪ್ರಾಣವನ್ನು ಉಳಿಸಿಕೊಂಡನು. ಉರತರ ಮಾತ ಎನ್ನ ಕೈಯಲ್ಲಿ ಮೆರೆಯುವ ಚಾಪವನ್ನು ನಿಲ್ಲಿಸುವೆನು. ಮುರಹರಿಯೇ, ರಥವನ್ನು ನಿಲ್ಲಿಸು. ಈ ಶರೀರದ ಭೋಗವು ತೀರಿತೋ ಕೃಷ್ಣರಾಯ. ಅಗ್ನಿಯೊಳಗೆ ಕೆಡಿವೆನೋ ಈ ಕಾಯ. ಅಯ್ಯೋ, ನಾನು ಈಗ ಏನು ಮಾಡಲಿ? ಏನಾಗಬೇಕೆಂಬ ವಿಧಿ ಸಂಕಲ್ಪವಿದ್ದಿತೋ ಅನುಭವಿಸಿದ ವಿನಃ ಮುಗಿಯುವುದಿಲ್ಲ. ಎಲೆ ಹೇಡಿಗಳಿರ, ನೀವು ಧೈರ್ಯ ಮಾನಸರಾಗಿರಿ. ಈ ಗಾಂಡಿಯು ಕುರುಕ್ಷೇತ್ರ ವಿತ್ತಮಂ ರಕ್ತ ಸಮತಮ ಮಾಡಿಬಿಟ್ಟಿತು. ಆದರೆ ಈ ಸೈನ್ಯವಂ ನಾಶ ಮಾಡದೆ ಬಿಟ್ಟಿದ ವಿನಃ ಜಯದ್ರಥನ ಮಾತ್ರ ಕರಗಾಗತವಾಗಲಿಲ್ಲ. ಸೈಂಧವನು ಹತವಾಗುವುದಕ್ಕಿಂತ ಭಗವಂತನಾದ ಭಾಸ್ಕರನು ಹಸ್ತಚಲವಂ ಸೇರಿದನಲ್ಲ. ಎನ್ನ ಪ್ರತಿಜ್ಞೆಯು ಪರಿಪಾಲಿಸದಿದ್ದಳೆ ದೋಷಕ್ಕೆ ಗುರಿಯಾಗಿವನಲ್ಲ. ಅಗ್ನಿಯೊಳಗೆ ಬಿದ್ದು ದಗ್ಧವಾಗುವುದೇ ನನಗೆ ಸರಿಯಾದ ಶಿಕ್ಷೆ. ಪವಿತ್ರನಾದ ಪರಮಾತ್ಮ, ಎನ್ನ ಪ್ರತಿಜ್ಞೆಯು ಪರಿಪಾಲಿಸುವುದಕ್ಕೆ ನೀನೇ ಕರ್ತ. ಎಲ್ಲಿಯವರೆಗೂ ಶತ್ರುಗಳು ನಾಶವಾಗುವುದಿಲ್ಲವೋ ಅಲ್ಲಿಯವರೆಗೂ ವಿತ್ತಮಂ ನಿಲ್ಲಿಸಲು ಅವಕಾಶ ಕೊಡಬೇಡ ಮುರೋಹರ. ನಾನಿನ್ನ ಪರಲೋಕಕ್ಕೆ ಹೊರಡಲು ಆಜ್ಞೆ ಕೊಡೋ ಲಕ್ಷ್ಮೀವರ. ಎಲೆಯೇ ದುರ್ಯೋಧನ, ಸಾಕು ಮಾಡು ನಿನ್ನ ದುರಿಕ್ತಗಳ ವಚನ. ನನ್ನನ್ನು ಬೇಕಾದರೆ ಎಷ್ಟು ಬೇಕಾದರೆ ನಿಂದಿಸು, ನಾನು ಸಹಿಸಬಲ್ಲೆನು. ನನ್ನ ವಾಸುದೇವನನ್ನು ನಿಂದಿಸಿದರೆ ನಿನ್ನ ತಲೆಯನ್ನು ಚೂರ್ಣೀಕೃತ ಮಾಡುವೆನು. ಎಲೈ ಪಾಪಿ, ನನ್ನ ನೇತ್ರ ಉಳ್ಳವರು ಮಾತ್ರ ಈ ಮಹಾಮಹಿಮನ ಮಹಿಮ ಬಲ್ಲರಲ್ಲದೆ ನೀನು ಪೂರ್ಣನ ಹೊಟ್ಟೆಯನ್ನು ಹುಟ್ಟಿದವರಿಗೆ ಈ ಗರುಡವಾಹನ ಮಹಿಮವು ನೀನೇನು ಬಲಿಯೋ ದುರ್ಯೋಧನ. ಎಷ್ಟರದಿಂದ ಮಾತನಾಡಿ ಇಚ್ಚಣ. ಜಯದ್ರತ್ನೇಳ ಏನೇ ಹದಮನೆ
ಬೇಡಿಯೇ ಹಗಲಿರುವರಿಗೆ ಗೂಗೆಯಂತೆ ಗೂಹೆಯಲ್ಲೇ ಹವಿತುಕೊಂಡು ಸಾಯಂಕಾಲವಾಗುತ್ತಲೇ ರೆಕ್ಕೆಯನ್ನು ಪಟಪಟನೆ ಹಾರಿಸುತ್ತ ಹೊರಗೆ ಬಂದಿಯೇ ಧೈರ್ಯಗೊಂಡು ಸೌರ ಈರನೇ ಎಲೆಯ ಹದಮ ಸೂರ್ಯ ದೇವನು ಒಂದು ಕ್ಷಣ ಕಾಲವಿದ್ದರೆ ನಿನ್ನ ನಾಲಿಗೆಯಿಂದ ಒಂದು ಅಕ್ಷರ ಒಳಗಾಗಿ ನಿನ್ನ ತಲೆಯನ್ನು ಆಟಾಡದ ಗಾಳಿಯಂತೆ ಆಕಾಶಕ್ಕೆ ದೂಡುತ್ತಿದ್ದನು. ಏನು ಮಾಡಲಿ, ಅಸ್ವತಂತ್ರನಾಗಿ ನಿಂತಿರುವೆನು. ಭುಜ ಬಲದಂಡ ಭೀಕರನಾದ ಭೀತಿಸ್ತಿನ ಭೀತಿಗೆ ಪಾತ್ರನಾಗಿ ಹರಿಗೆ ಬಂದಿಯೇನಲೇ ಧೈರ್ಯವನ್ನು ಸೌರ್ಯ ಇರಲೇ ನಿನ್ನ ಮುಖ ಲೋಕಗಳ ಹಡಿಗಿದ್ದ ಎನ್ನ ಕೋಪವು ಬಡಿದ ಬೀಸರಂತಾಯಿತು. ಎಲೇ ನೀಚನೆ, ಎನ್ನ ಶರೀರವು ಅಗ್ನಿಯೊಳಗೆ ಬಿದ್ದು ದಗ್ಧವಾಗುವವರೆಗೂ ನಿನ್ನ ಗೃಹದೋಳು ಮಡದಿಯ ಮರೆಯನ್ನು ಅಡಿಗಿರು ನಡಿಲೇ ಈಗ ನಾನು ನಿನ್ನನ್ನು ನಿಂದಿಸುವುದಿಲ್ಲ. ನಿನ್ನದೇನು ಈಗ ಹಾಯಿ ಹೋಯಿತು ಭೋಗ ಪಾರ್ಥ. ಎಲೆ ಜಯದ್ರಥನೇ, ಸಾಕು ಸಿಕ್ಕಿತು ಎನ್ನ ದೃಶ್ಯವನ್ನು ಹರಿಸುವ ಜಲಕ್ಕೆ ಈ ಪೂರ್ಣ ಹಿತವು. ಸಾಕು ಸಿಕ್ಕಿತು ಎನ್ನ ದೃಶ್ಯವನ್ನು ಹರಿಸುವ ಜಲಕ್ಕೆ ಈ ಪೂರ್ಣ ಹಾವಿತ ಕೊಡುವ ಹವ್ಯ ವಾಹನದಿಂದ ಬರುವ ಈ ಗಾಂಡವಿಗೆ ಲಕ್ಷವು ಸಿಕ್ಕಿತು. ಎತ್ತ ಹೋದರೂ ಹೋಯಿತು ನೋಡು, ನಿನ್ನ ಪ್ರಾಣ ಉಳಿಯದು ನೋಡು. ಎನ್ನ ಮಗನನ್ನು ಕೊಂಡವನ ಹಠವನ್ನು ತೀರಿಸಿಕೊಳ್ಳುವನು. ಎಚ್ಚರದಿಂದ ಮಾತನಾಡಲೇ ಜಯದ್ರಥನೇ, ಇಲ್ಲದಿದ್ದರೆ ನಿನ್ನ ಶಿರಛೇದನ ಮಾಡುವ ಬಾಣವನ್ನು ಉಡಿ ಓಡಿಬಲು ನೋಡಲೇ ಜಾಗ್ರತನೇ. ಎಲೆ ಹದಮ, ಅದೇ ಪ್ರಕಾರವಾಗಿತ್ತಲೇ ನಿನ್ನಲೇ ಬಣ್ಣ. ತಿಲಕನಾದ ಅಭಿಮನ್ಯುನನ್ನು ಕೊಂದವನ ತಲೆಯನ್ನು ಈ ಭೂತಾಳಕ್ಕೆ ಇಳಿಯದ ಮುನ್ನ ನಳಿನೋದ್ಭವನ ಶಸ್ತ್ರವಂಬರ ಚಂದ್ರನು ಈ ಭುವನ ಬ್ರಹ್ಮಾಂಡವ ಮುಂದೆ ಕರೆಸುವಂತೆ ದಳ್ಳಿಯವರನ್ನು ಸೂಸುತ್ತಾ ಕೋಪ ತುರಕ್ಕೆ ಎಗಿಸುವ ವಿಶ್ವಲಿಂಗ ಸ್ಥಿತಿಗಿರಿಸುವ ಚತುರ್ಮುಖನ ಅಸ್ತ್ರವಂಬರ ಚಂದ್ರನು ಪಾರ್ಥನ ಪ್ರತಾಪ ಧ್ವನಿಯನ್ನು ಕೊಡುವ ದೂರ್ತನ ಬೀಬಿಸುವ ಭುಜ ತ್ರಾಣವನ್ನು ನೋಡು ನಾರಾಯಣ. ಸೈನ್ಯವನ ಕಂದರವನ್ನು ಅವನ ತಂದೆಯಾದ ರುದ್ರಕ್ಷೇತ್ರನ ಕೈಯಲ್ಲಿ ಕಡಿದು ನೋಡ ಇತ್ತಿನ. ಸರಿ